ನಮಸ್ಕಾರ ವೀಕ್ಷಕರೇ, ಬಿ ನ್ಯೂಸ್ ನೇಷನ್ ಕನ್ನಡಕ್ಕೆ ಸ್ವಾಗತ. ನಾನು ಸುಹೇಲ್. ತಾಳಿಕೋಟೆ ತಾಲೂಕಿನ ಅಸ್ಕಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ನೆರಲ್ಗಿ ಗ್ರಾಮ ಆಶ್ರಯ ಕಾಲೋನಿಯಲ್ಲಿ ಹಕ್ಕುಪತ್ರವಿರುವ ಫಲಾನುಭವಿಗಳಿಗೆ ನ್ಯಾಯ ಒದಗಿಸಿಕೊಡುವ ಹಾಗೂ ಇನ್ನಿತರ ಬೇಡಿಕೆಗಳು ಈಡೇರದ ಕಾರಣ ಇಂದು ಗ್ರಾಮ ಪಂಚಾಯತಿಗೆ ಬಿಗಮುದ್ರೆ ಹಾಕಿ ಪ್ರತಿಭಟನೆ ಮಾಡುವ ಮೂಲಕ ತಹಸೀಲ್ದಾರ್ ಅವರಿಗೆ ಮನವಿ ಕೊಡಲಾಯಿತು. ಇದು ತಾಳಿಕೋಟೆಯಿಂದ ಮಾಂತೇಶ್ ಕಂಬಳಿ ಅವರ ವರದಿ. ಎಲ್ಲರಿಗೂ ನಮಸ್ಕಾರ. ತಾವೆಲ್ಲರೂ ದಲಿತ ಸಂಘರ್ಷ ಸಮಿತಿಯ ಎಲ್ಲ ಮುಖಂಡರು ಹಾಗೂ ನನ್ನ ಎಲ್ಲ ಸ್ನೇಹಿತರೆ ಮತ್ತು ಮಾತೆಯರೇ, ತಾವೆಲ್ಲರೂ ಶಾಂತಿಯುತವಾಗಿ ಇದನ್ನು ಪ್ರತಿಭಟನೆ ಮಾಡಿದ್ರಿ. ಮತ್ತು ಯಾರೋ ತಾವು ಯಾರೋ ನಾವು ನ್ಯಾಯ ಬೇಕಾಗಿಲ್ಲ, ಬೆಳಗ್ಗೆ ಕೊಡ್ಬೋದು, ಇಬ್ಬರು ಪೊಲೀಸರು ಇದ್ರೆ ಅವ್ರು ಹೇಳಕ್ ಬರಲಾಗಿದೆ. ಅವ್ರಿಗೆ ಪೊಲೀಸ್ ಅಧಿಕಾರಿಗಳು ಕೂಡ ಅಸ್ಕಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ನೆರಲಿ ಗ್ರಾಮದಲ್ಲಿ 3x20 ಗುಂಟೆ ಒಂದು ಸರ್ಕಾರಿ ಜಮೀನು, ಅದು ಗೌರ್ಮೆಂಟ್ ರಾಜ್ಯಪಾಲರ ಹೆಸರಲ್ಲಿ ಇರ್ತಕ್ಕಂತ ಒಂದು ಸರ್ಕಾರಿ ಜಮೀನದಲ್ಲಿ ನಮ್ಮ ಎಲ್ಲ ನೆರಲಿ ಗ್ರಾಮದ ದಲಿತರು ಆ ಒಂದು ಜಮೀನದಲ್ಲಿ ವಾಸವಾಗಿದ್ದಾರೆ ಆಲ್ರೆಡಿ ಈಗ. ಮತ್ತು ಅವರಿಗೆ ಹಕ್ಕು ಪತ್ರ ಕೂಡ ಕೊಟ್ಟಿದ್ದಾರೆ. ಆದರೆ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕೇಂದ್ರ ಸಾಹೇಬರು ಅವ್ರೇನ್ ಮಾಡಕತ್ತಾರಪ್ಪ ಅಂತಂದ್ರ ಕಾನೂನಿನ ಅವ್ರ ಹಕ್ಕು ನಿಂತವ್ರಂಗ ಅವೆಲ್ಲ 9-9 ಎಂಟ್ರಿ ಮಾಡಲಾಗ. ಇದು ಕಾನೂನು ಬಾಬಾ ಸಾಹೇಬರು ಬರ್ಬಾರ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಏನ್ ಕೇಂದ್ರ ಸಾಹೇಬ್ರೆ, ಇವತ್ತಿನ ದಿವಸ ನಿಮ್ಮ ವಾತಾವರಣ ನೋಡ್ಬೇಕಾದ್ರ ನೀ ಇಲ್ಲಿ ಅಸ್ಕಿ ಗ್ರಾಮ ಪಂಚಾಯತಿಯಲ್ಲಿ ಗುಂಡಾಗಿರಿ ಮಾಡಕತ್ತಾಗತ್ತದ ನೋಡಿ. ಇವತ್ತಿನ ದಿವಸ ಬಂಧುಗಳೇ, ಈ ಒಂದು ಅಸ್ಕಿ ಗ್ರಾಮ ಪಂಚಾಯತಿ ವ್ಯಾಪ್ತದಲ್ಲಿ ಇರ್ತಕ್ಕಂತ ನಮ್ಮ ದಲಿತ ಬಂಧುಗಳು ಬಹಳ ಹಿಂದುಳಿದಾರೆ ಅಂತಕ್ಕಂಥದ್ದು ಇವತ್ತು ನಾವು ಕಣ್ಣಿಗೆ ಕಾಣ್ತು. ಇವ್ರು ಏನಾದ್ರೂ ಮಾಡ್ಯಾರ ಅಂತಕ್ಕಂಥದ್ದು ನಮ್ಗೆ ಗೊತ್ತಿದೆ. ನಾನು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯೆ. ನೀ ಇವತ್ತಿನ ದಿವಸ ಇಲ್ಲಿರ್ತಕ್ಕಂಥ ಎಲ್ಲ ಪಿಡಾರಿಗಳನ್ನು ಗುಂಡಾಗಳನ್ನು ತಂದು ನಿಮ್ಮ ಪೊಲೀಸ್ ಅಧಿಕಾರಿ ಇವತ್ತಿನ ದಿವಸ ಪಿಡೆ ಹಗಲಿ ಬಿದ್ದು ಇವತ್ತು ಅವರು ಕೂಡ ಗುಂಡಾಗಿರಿ ಮಾಡಕತ್ತಾರೆ. ಯಾಕ ನಮ್ಮ ಭಾರತ ದೇಶದಲ್ಲಿ ಹೋರಾಟ ಮಾಡಕ ಕಾನೂನು ಇಲ್ಲ, ಏನು ಪರ್ಮಿಷನ್ ಇಲ್ಲ ಹೇಳ್ರಿ. ಪಿ ಎಸ್ ಐ ರೇ ಕಲ್ಕೇರಿ ಪಿ ಎಸ್ ಐ ರೇ ಹೊರಗೆ ತಕ್ಕಡೆ ಬೀದಿಯವರು ಕೊಟ್ಟಂತ ಮನವಿ ಕೊಟ್ಟು ಹೋಗ್ಬೇಕ. ನಾವು ಅವರು ಪ್ರತಾಪ್ಗಢದಲ್ಲಿ ಏನ್ ಮಾಡ್ತಾರಪ್ಪ ಅಂತಂದ್ರ ತಮ್ಮ ಅಧಿಕಾರವನ್ನು ಸ್ವೀಕಾರ ಮಾಡುವ ವ್ಯವಹಾರಣೆ ಮಾಡಿ ಯಾವ ರೀತಿಯಾಗಿ ಪಟ್ಟಾಭಿಷೇಕ ಆಗ್ತದಲ್ಲ, ಆ ಪಟ್ಟಾಭಿಷೇಕ ಮಾಡುವಾಗ ತಿಲಕವನ್ನು ಅಂದ್ರೆ ಕುಂಕುಮವನ್ನು ನಾವು ಕೈಲಿ ಹಿಡ್ತೀವಿ. ಅವ ಗಗಾಭಟ್ಟ ಬ್ರಾಹ್ಮಣ ಏನ್ ಮಾಡ್ದ ಅಂತಂದಾಗ ಕಡೆಗೆ ಕುಂಕುಮವನ್ನು ಕಾಲಿಲಿಂದ ಇರ್ತಾರ, ಕಾಲಿಲಿಂದ ಸಹಿಸ್ಕೋತಾರ ಮತ್ತೆ ಏನು ಅನಿವಾರ್ಯ. ಅದಕ್ಕಾಗಿ ಜಾತಿ ಅಂತಕ್ಕಂಥದ್ದು ನಾಶನೇ ಆಗಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳುದು ಜಾತಿ ವಿನಾಶ ಅಂತಕ್ಕಂಥ ಒಂದು ಪುಸ್ತಕದಲ್ಲಿ ಅವರು ಜಾತಿ ಯಾವತ್ತೂ ನಾಶ ಆಗಲ್ಲ ಅಂತ ಹೇಳಿ. ಯಾವತ್ತು ಜಾತಿ ನಾಶ ಆಗ್ತೋ ಅವಾಗ ಹಿಂದೂ ಧರ್ಮ ನಾಶ ಆಗ್ತೋ ಅಂತ ಹೇಳಿ ಪಟ್ಟ ಪಟ್ಟ ಹಿತಾಸಕ್ತಿಗಳು ಜಾತಿ ಇರ್ಲಿ ಇರ್ಲಿ ಅವರು ಸರ್ಕಾರಿ ಆಸ್ತಿಯನ್ನು ನಾಶ ಮಾಡಿ ಕೇಳಬಹುದು. ನಮ್ಗೆ ಅಕ್ಕಪತ್ರ ಬೇಕು, ಅಕ್ಕಪತ್ರ ಕೊಟ್ಟಿದ್ದೀರಿ, ಆ ಅಕ್ಕಪತ್ರ
ಎಂಟ್ರಿ ಮಾಡಿ ನಿಮಗೆ ಅಲ್ಲಿ ಕಟ್ಟ ಮಾಡಲಿಕ್ಕೆ ಅವಕಾಶ ಮಾಡಿಕೊಂಡು ಸಾಧ್ಯ ನಮ್ಗೆ. ಅದಕ್ಕಾಗಿ ದಯವಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅವರ ಅಂಬೇಡ್ಕರ್ ಅವರು ಬಂದಂತಹ ಕಾನೂನನ್ನು ಅರ್ಥಕೊಂಡು ನೀವು ರಜೆ ಹೇಳ್ರಿ. ಅದೊಂದರೆ ಈ ಹೋರಾಟದಲ್ಲಿ ಬಂದಿರುವಂತಹ ಎಲ್ಲ ನನ್ನ ದಲಿತ ಬಂಧುಗಳು ಧನ್ಯವಾದ. ಇವತ್ತು ನಾವು ಮಾನ್ಯ ಸಚಿವರ ಪರವಾಗಿ ಉಪಸಚಿವರು ಬಂದಿದ್ದಾರೆ, ಅವರಿಗೆ ಒಂದು ಮಾತಾಡ್ತೀನಿ. ನಾವು ಇವತ್ತು ಕೊಡ್ತಕ್ಕಂಥ ಮನವಿ ಕೇವಲ ನಾಲ್ಕು ವರ್ಷ ಅಲ್ಲ, ನಮಗೆ ನ್ಯಾಯ ಸಿಗುವವರೆಗೂ ನೀವು ಬೆನ್ನತ್ತಿ ಅಂತ ಕೊಡಿ. ಈ ಕೊನೆ ಮುಖಾಂತರ ಹೇಳ್ತೀನಿ. ಮತ್ತು ನಾವು ಆ ಮನೆಯಲ್ಲಿ ಕೂಡ ಬರೆದಿದ್ದೀವಿ ಏನಂತ, ನಮಗೆ ಇಲ್ಲಿ ನ್ಯಾಯ ಸಿಗದೆ ಹೋದ್ರೆ ಮಾನ್ಯ ತಾಲೂಕು ಪಂಚಾಯತ್ ತಾಲೂಕು ಪಂಚಾಯತ್ ತಿರುಗಿ ಎದುರಿಗೆ ಉಪವಾಸ ಸತ್ಯಾಗ್ರಹವನ್ನು ನಾವು ಯಾವತ್ತೂ ರೆಡಿ ಇರ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರು. ಭಾರತ ರತ್ನ ಸಂವಿಧಾನ ಶಿಲ್ಪಿ ಈಶ್ವರತ್ನ ತಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಎಲ್ಲ ಮನದಲ್ಲಿ ಸ್ಮರಿಸುತ್ತ ತಾಳಿಕೋಟಿ ತಾಲೂಕ ಅಸ್ಕಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ನಿರ್ಲಿಗಿ ಗ್ರಾಮದಲ್ಲಿ ಸುಮಾರು 19 ವರ್ಷಗಳ ಹಿಂದೆ ರಾಜ್ಯಪಾಲರಿಗೆ ಬಿಟ್ಟಿರ್ತಕ್ಕಂಥ ಜಮೀನಿನಲ್ಲಿ ಅದರಲ್ಲಿ ಸುಮಾರು ದಲಿತರ ಹೆಸರಿನಲ್ಲಿ ಹಕ್ಕುಪತ್ತು ಇದ್ರೂ ಕೂಡ ಇವತ್ತು ಅಸ್ಕಿ ಪಂಚಾಯತಿ ಕಾರ್ಯಾಲಯದಲ್ಲಿ ಅವರ ಆಸ್ತಿ ನಂಬರ್ ದಾಖಲು ಮಾಡಿ 9 ನಂಬರಲ್ಲಿ ಏರಿಸಬೇಕಾಗಿತ್ತು. ಹಲವಾರು ಜಾತಿವಾದಿಗಳ ಆಡಳಿತದಲ್ಲಿ ಅದಕ್ಕೆ ಹಿನ್ನಡೆ ಆಗಿದೆ. ಬಂಧುಗಳೇ, ಹಕ್ಕುಪತ್ರ ದಾಖಲೆ ಮಾಡಿಕೊಳ್ಳೋದು ಆ ಹಕ್ಕನ್ನು ಆ ಕಬ್ಜ ತಗೊಳ್ಳೋದು ದೊಡ್ಡದಲ್ಲ, ತಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಳವಳಿಯಲ್ಲಿ ಹಿಂದೆ ಕಲಾರಾಮ್ ದೇವಸ್ಥಾನ ಪ್ರವೇಶ ಮಾಡಲಿ ಹೇಗೆ ಒಂದು ಬಿಗಿ ಬಂದೋಬಸ್ತ್ ಇತ್ತು, ಹೇಗೆ ಒಂದು ಜಾತಿವಾದಿಗಳ ಹುನ್ನಾರಿತ್ತು, ಹಾಗೆ ಇಲ್ಲಿ ಅಕ್ಕಿ ಗ್ರಾಮದಲ್ಲಿ ಅದು ಸರ್ಕಾರ ಕಾರ್ಯಾಲಯದಲ್ಲಿ ನಾವು ಪ್ರವೇಶ ಮಾಡಬೇಕಾದ್ರೆ ಇಂತಹ ಭ್ರಷ್ಟ ಅಧಿಕಾರಿಗಳ ಪರಮಿಷನ್ ತಗೋಬೇಕು. ಈ ದೇಶದ ದುರ್ದೈವ ಇದು. ಯಾವತ್ತ ದಲಿತ ಸಂಘರ್ಷ ಸಮಿತಿ ನಿಮ್ ಡಿಪಾರ್ಟ್ಮೆಂಟ್ ಹೆಲ್ಪ್ ಕೇಳಿಲ್ಲ? ತಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಾನೂನಿಗೆ ಗೌರವ ಕೊಟ್ಟು ನಾವು ನಿಮ್ಮ ಮನವಿಯೇ ಕೊಟ್ಟಿವಿ ಹೊರತು ಇಲ್ಲಿ ಏನಾದರೂ ಹೇಳಿ ತೆಗೆದಿಲ್ಲ ಅಂತಕ್ಕಂಥದ್ದು ತಾವು ಮನಗಾಡಬೇಕು. ಹೇಗೆ ಒಂದು ಬಿಗಿ ಬಂದೋಬಸ್ತ್ ಇತ್ತು, ಹೇಗೆ ಒಂದು ಜಾತಿವಾದಿಗಳ ಹುನ್ನಾರಿತ್ತು, ಹಾಗೆ ಇಲ್ಲಿ ಅಕ್ಕಿ ಗ್ರಾಮದಲ್ಲಿ ಅದು ಸರ್ಕಾರ ಕಾರ್ಯಾಲಯದಲ್ಲಿ ನಾವು ಪ್ರವೇಶ ಮಾಡಬೇಕಾದ್ರೆ ಇಂತಹ ಭ್ರಷ್ಟ ಅಧಿಕಾರಿಗಳ ಪರಮಿಷನ್ ತಗೋಬೇಕು. ಈ ದೇಶದ ದುರ್ದೈವ ಇದು. ಯಾವತ್ತ ದಲಿತ ಸಂಘರ್ಷ ಸಮಿತಿ ನಿಮ್ ಡಿಪಾರ್ಟ್ಮೆಂಟ್ ಹೆಲ್ಪ್ ಕೇಳಿಲ್ಲ? ತಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಾನೂನಿಗೆ ಗೌರವ ಕೊಟ್ಟು ನಾವು ನಿಮ್ಮ ಮನೆಯೇ ಕೊಟ್ಟಿವಿ ಹೊರತು ಇಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಬಿ ನ್ಯೂಸ್ ನೇಷನ್ ಕನ್ನಡ. ಬಿ ನ್ಯೂಸ್ ನೇಷನ್ ಕನ್ನಡ ಲೇಟೆಸ್ಟ್ ನ್ಯೂಸ್ ಗಳನ್ನು ನಿಮ್ಮ ಮೊಬೈಲ್ ನಲ್ಲಿ ನೋಡಲು ಯೂಟ್ಯೂಬ್ ನಲ್ಲಿ ಬಿ ನ್ಯೂಸ್ ನೇಷನ್ ಕನ್ನಡ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ ಗಳನ್ನು ನೋಡಬಹುದು.